ಜೊತೆ ಡೀಲ್ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ಜನಾರ್ದನ ರೆಡ್ಡಿ ಪತ್ತೆಗೆ ಸಿಸಿಬಿ ಹುಡುಕಾಟವನ್ನ ಶುರು ಮಾಡಿದೆ. ಬಳ್ಳಾರಿಯ ರೆಡ್ಡಿಯ ಮನೆಯಲ್ಲಿ ಪರಿಶೀಲನಾ ಕಾರ್ಯ ಕೂಡ ನಡೀತಾ ಇದೆ. ಬಳ್ಳಾರಿಯಲ್ಲಿ ಈಗಾಗಲೇ ಸಿಸಿಬಿ ತಂಡ ಬೀಡು ಬಿಟ್ಟಿದೆ. ಸಿಸಿಬಿ ಎಸಿಪಿ ಮಂಜುನಾಥ್ ಅವರ ನೇತೃತ್ವದ ತಂಡ ಪೊಲೀಸರು ರೆಡ್ಡಿ ಕುಟುಂಬದವರ ವಿಚಾರಣೆಯನ್ನ ಮಾಡ್ತಾ ಇದ್ದಾರೆ. ರೆಡ್ಡಿ ಮಾವ ಪರಮೇಶ್ವರ ರೆಡ್ಡಿಗೆ ಸಿಸಿಬಿ ಡ್ರೇಲ್ ಕೂಡ ಮಾಡ್ತಾ ಇದೆ. ಸಿಸಿಬಿ ಅಧಿಕಾರಿಗಳಿಂದ ರೆಡ್ಡಿ ಮಾವನ ವಿಚಾರಣೆ ನಡೀತಾ ಇದೆ ಬಳ್ಳಾರಿಯಲ್ಲಿ. ಇನ್ನು ಬಳ್ಳಾರಿಯ ರೆಡ್ಡಿ ನಿವಾಸದಲ್ಲಿರುವಂತಹ ಪರಮೇಶ್ವರ್ ಅವರ ವಿಚಾರಣೆಯನ್ನ ಕೂಡ ಈಗಾಗಲೇ ಮಾಡಲಾಗ್ತಾ ಇದೆ. ಸಿಸಿಬಿ ಎಸಿಪಿ ಮಂಜುನಾಥ್ ನೇತೃತ್ವದ ತಂಡ ಈಗಾಗಲೇ ಬಳ್ಳಾರಿಯಲ್ಲಿ ಬೀಡು ಬಿಟ್ಟಿದೆ. ಪೊಲೀಸರು ಈಗ ರೆಡ್ಡಿ ಕುಟುಂಬಸ್ಥರ ವಿಚಾರಣೆಯನ್ನ ಮಾಡ್ತಾ ಇದ್ದಾರೆ. ಒಂದ್ ಕಡೆ ರೆಡ್ಡಿಗಾಗಿ ಹುಡುಕಾಟ ಇದ್ರು ಕೂಡ ಅವರ ಮನೆಯಲ್ಲಿ ಪರಿಶೀಲನಾ ಕಾರ್ಯವನ್ನ ಮಾಡ್ತಾ ಇದ್ದಾರೆ. ಜೊತೆಗೆ ಅವರ ಮನೆಯಲ್ಲಿ ಯಾರ್ಯಾರಿದ್ದಾರೆ, ರೆಡ್ಡಿ ಮಾವ ಪರಮೇಶ್ವರ್ ಕೂಡ ಇದ್ದಾರೆ, ಅವರನ್ನ ವಿಚಾರಣೆಗೆ ಸಿಸಿಬಿ ಅಧಿಕಾರಿಗಳು ಒಳಪಡಿಸಿದ್ದಾರೆ. ಹಾಗೆ ಮನೆಯಲ್ಲಿ ಇದ್ದವರನ್ನು ಕೂಡ ವಿಚಾರಣೆಗೆ ಒಳಪಡಿಸಿದ್ದಾರೆ. ಒಂದ್ ಕಡೆ ರೆಡ್ಡಿ ತಲೆಮರೆಸಿಕೊಂಡಿದ್ದಾರೆ, ಅವರ ಹುಡುಕಾಟವು ಕೂಡ ನಡೀತಾ ಇದೆ. ಇನ್ನು ಈ ಒಂದು ಆಂಬಿಡೆಂಟ್ ಪ್ರಕರಣ ಏನಿದೆ, ಇದಕ್ಕೆ ಸಂಬಂಧಪಟ್ಟ ಹಾಗೆ ರೆಡ್ಡಿ ಯಾವ ರೀತಿಯಾಗಿ ಡೀಲ್ ಮಾಡಿದ್ರು ಅನ್ನೋದಕ್ಕೆ ಸಂಬಂಧಪಟ್ಟ ಹಾಗೆ ಕುಟುಂಬಸ್ಥರಿಂದ ಕೂಡ ಕೆಲವೊಂದು ಮಾಹಿತಿ ಕಲೆ ಹಾಕುವಂತ ಪ್ರಯತ್ನವನ್ನ ಸಿಸಿಬಿ ಪೊಲೀಸರು ಮಾಡ್ತಾ ಇದ್ದಾರೆ. ಮನೆಯಲ್ಲಿ ಇದ್ದವರನ್ನ ವಿಚಾರಣೆಗೆ ಒಳಪಡಿಸಿದ್ದಾರೆ. ಜೊತೆಗೆ ರೆಡ್ಡಿ ಮನೆಯಲ್ಲಿ ಕೆಲವೊಂದು ದಾಖಲೆಗಳನ್ನ ಕೂಡ ಪರಿಶೀಲನೆಯನ್ನ ಮಾಡುವಂತ ನೆಸ್ಸಿಟಿ ಕೂಡ ಇರೋದ್ರಿಂದ ಆ ಕಾರ್ಯವನ್ನು ಕೂಡ ಈಗ ಪೊಲೀಸರು ಮಾಡ್ತಾ ಇದ್ದಾರೆ. ರೆಡ್ಡಿ ಕುಟುಂಬಸ್ಥರ ವಿಚಾರಣೆ ಕೂಡ ಒಂದ್ ಕಡೆ ನಡೀತಾ ಇದೆ. ರೆಡ್ಡಿಯ ಮಾವ ಪರಮೇಶ್ವರ್ ಕೂಡ ಮನೆಯಲ್ಲಿದ್ದಾರೆ, ಅವರನ್ನು ಕೂಡ ವಿಚಾರಣೆಗೆ ಒಳಪಡಿಸಲಾಗಿದೆ. ಮತ್ತಷ್ಟು ಮಾಹಿತಿಯನ್ನ ಕೊಡ್ತಾರೆ ನಮ್ಮ ರಿಪೋರ್ಟರ್ ಮುನಿರಾಜು. ಬೆಂಗಳೂರಿನ ಸಿಸಿಬಿ ಕಚೇರಿಯಿಂದ ನೇರ ಸಂಪರ್ಕದಲ್ಲಿದ್ದಾರೆ. ಹಾಗೇನೆ ಬಳ್ಳಾರಿಯಿಂದ ನಮ್ಮ ಪ್ರತಿನಿಧಿ ಶರಣು ಹಂಪಿ ಕೂಡ ನೇರ ಸಂಪರ್ಕದಲ್ಲಿದ್ದಾರೆ. ಮೊದಲನೇದಾಗಿ ಶರಣು ಹಂಪಿ, ಈಗ ಸದ್ಯಕ್ಕೆ ಬಳ್ಳಾರಿಯ ರೆಡ್ಡಿ ನಿವಾಸದ ಬಳಿ ಏನೇನಾಗ್ತಾ ಇದೆ, ಯಾರೆಲ್ಲ ಅಧಿಕಾರಿಗಳು ಇದ್ದಾರೆ, ಯಾರ್ಯಾರನ್ನ ವಿಚಾರಣೆಗೆ ಒಳಪಡಿಸಿದ್ದಾರೆ? ಪ್ರತಿಮಾ, ಕಳೆದ ಅರ್ಧ ಗಂಟೆಗಳ ಹಿಂದೆ ಅಷ್ಟೇ ಬಳ್ಳಾರಿಯ ಸಿರುಗುಪ್ಪ ರಸ್ತೆಯಲ್ಲಿರುವಂತಹ ಹಾವಂಬಾಯಿ ಪ್ರದೇಶದಲ್ಲಿರುವಂತಹ ಮಾಜಿ ಸಚಿವ ಜನಾರ್ದನ್ ರೆಡ್ಡಿಯವರ ನಿವಾಸಕ್ಕೆ ಬೆಂಗಳೂರಿನ ಸಿಸಿಬಿ ಪೊಲೀಸರು ಆಗಮಿಸಿದ್ದಾರೆ. ಎಸಿಪಿ ಮಂಜುನಾಥ್ ಚೌಧರಿ ನೇತೃತ್ವದಲ್ಲಿ ಎರಡು ವಾಹನಗಳಲ್ಲಿ ಬೆಂಗಳೂರಿನಿಂದ ಬಳ್ಳಾರಿಗೆ ಆಗಮಿಸಿದಂತಹ ಅಧಿಕಾರಿಗಳ ಒಟ್ಟು 8-10 ಜನ ಅಧಿಕಾರಿಗಳ ತಂಡ ಈಗಾಗಲೇ ಬಳ್ಳಾರಿಯಲ್ಲಿರುವಂತಹ ರೆಡ್ಡಿ ನಿವಾಸದ ಒಳಗಡೆ ಹೋಗಿ ಅಲ್ಲಿ ಪರಿಶೀಲನೆ ಮಾಡ್ತಾ ಇದ್ದಾರೆ. ಹೊರಗಡೆ ಸಾಕಷ್ಟು ಫೋಟೋಗ್ರಫಿಯನ್ನು ಕೂಡ ಮಾಡಿದ್ದಾರೆ. ಇದೀಗ ಏನು ರೆಡ್ಡಿ ನಿವಾಸದ ಒಳಗಡೆ ರೆಡ್ಡಿಯವರ ಮಾವ ಪರಮೇಶ್ವರ್ ರೆಡ್ಡಿಯವರಿದ್ದಾರೆ, ಅವರ ಸಮ್ಮುಖದಲ್ಲಿ ಪರಿಶೀಲನೆ ಮಾಡ್ತಾ ಇದ್ದಾರೆ. ಇಲ್ಲಿ ಪ್ರಮುಖವಾಗಿ 57 kg ಬಂಗಾರ ಏನಿದೆ ಅದರ ಬಗ್ಗೆ ಸಾಕಷ್ಟು ವಿಚಾರಣೆಯನ್ನು ಮಾಡ್ತಾ ಇದ್ದಾರೆ. ಅದು ಎಲ್ಲಿದೆ ಅನ್ನೋದ್ರ ಬಗ್ಗೆನೂ ಕೂಡ ಅವರನ್ನು ಕೂಡ ವಿಚಾರಣೆ ಮಾಡುವಂತಹ ಸಾಧ್ಯತೆ ಇದೆ. ಇನ್ನು ಜೊತೆಗೆ ರೆಡ್ಡಿ ಎಲ್ಲಿ ಹೋದ್ರು, ಅವ್ರು ಎಲ್ಲಿದ್ದಾರೆ ಅನ್ನೋದ್ರ ಬಗ್ಗೆನೂ ಕೂಡ ವಿಚಾರಣೆ ಮಾಡ್ತಾರೆ. ಈ ಪ್ರಕರಣಕ್ಕೆ ಸಂಬಂಧಿಸಿದಂತ ದಾಖಲೆಗಳನ್ನು ಕೂಡ ಪರಿಶೀಲನೆ ಈಗಾಗಲೇ ಮುಂದುವರೆದಿದೆ. ಅರ್ಧ ಗಂಟೆಯಿಂದ ಕೂಡ ಪರಿಶೀಲನೆಯನ್ನ ಮಾಡ್ತಾ ಇದ್ದಾರೆ ಪ್ರತಿಮಾ. ಓಕೆ, ಇನ್ನು ಬೆಂಗಳೂರಿನ ಸಿಸಿಬಿ ಕಚೇರಿಯಿಂದ ನಮ್ಮ ರಿಪೋರ್ಟರ್ ಮುನಿರಾಜು ಅವರನ್ನ ಮಾತನಾಡಿಸೋದಾದ್ರೆ, ಇಲ್ಲಿ ಪ್ರಮುಖವಾಗಿ ಮುನಿರಾಜು ಈಗ ರೆಡ್ಡಿ ತಲೆಮರೆಸಿಕೊಂಡಿದ್ದಾರೆ, ಅವರ ಹುಡುಕಾಟ ನಡೀತಾ ಇದೆ, ಲುಕೌಟ್ ನೋಟಿಸ್ ಕೂಡ ಜಾರಿಯಾಗಿದೆ. ಸೊ ಯಾವ ರೀತಿಯಾದಂತಹ ಕಾರ್ಯಾಚರಣೆಯನ್ನ ಮಾಡೋದಕ್ಕೆ ಈಗ ಸಿಸಿಬಿ ಪೊಲೀಸರು ಅಣಿಯಾಗ್ತಾ ಇದ್ದಾರೆ, ಅದರ ಜೊತೆಗೆ ಇಡಿಯಿಂದ ಏನಾದರೂ ಮಾಹಿತಿಯನ್ನ ಕೋರಿ ಏನಾದರೂ ಲೆಟರ್ಸ್ ಏನಾದರೂ ಬಂದಿದೆ? ಯಾಕೆಂದ್ರೆ ಈ ಪ್ರಕರಣದಲ್ಲಿ ಇಡಿ ಹಸ್ತಕ್ಷೇಪ ಮಾಡಿಲ್ಲ ಅಂತ ಹೇಳ್ತಾ ಇದೆ. ಇದಕ್ಕೆ ಸಂಬಂಧಪಟ್ಟ ಹಾಗೆ ಸಿಸಿಬಿಯಿಂದ ಮಾಹಿತಿಯನ್ನ ಪಡಿತೀವಿ ಅಂತ ಹೇಳಿರೋದ್ರಿಂದ ಆ ನಿಟ್ಟಿನಲ್ಲಿ ಏನಾದರೂ ಡೆವಲಪ್ಮೆಂಟ್ಸ್ ಇವತ್ತಾಗುತ್ತಾ ಹೇಗೆ? ಪ್ರತಿಮಾ, ಏನು ಈಗಾಗಲೇ ಜನಾರ್ದನ ರೆಡ್ಡಿ ಬಂಧನಕ್ಕಾಗಿ ಸಿಸಿಬಿ ಪೊಲೀಸರ ಒಂದು 3 ತಂಡಗಳೀಗ ಕಳೆದ ನಿನ್ನೆಯಿಂದಲೂ ಸಹ ಕಾರ್ಯಾಚರಣೆ ಮಾಡಿರುವಂಥದ್ದು, ಇವತ್ತು ಸಹ ಹೈದರಾಬಾದ್ ಮತ್ತು ಬಳ್ಳಾರಿ ಭಾಗದಲ್ಲಿ ಒಂದು ಸರ್ಚ್ ಆಪರೇಷನ್ ಅನ್ನು ಮಾಡಿದ್ದಾರೆ. ಅಟ್ ಎನಿ ಕಾಸ್ಟ್ ಇವತ್ತು ಅವರನ್ನು ಬಂಧಿಸಲೇಬೇಕು, ಇಲ್ಲಾಂದ್ರೆ ನಾಳೆ ಅವರ ಜಾಮೀನಿಗೆ ಅರ್ಜಿ ಹಾಕೊಂಡು ಒಂದು ವೇಳೆ ನಿರೀಕ್ಷಣಾ ಜಾಮೀನು ಪಡ್ಕೊಂಡ್ರೆ ಮತ್ತೆ ನಾವು ಮಾಡಿರುವಂಥ ಎಲ್ಲ ಕೇಸ್ನ ತನಿಖೆ ವ್ಯರ್ಥವಾಗುತ್ತೆ ಅನ್ನೋದು ಸಿಸಿಬಿಯ ಒಂದು ಅಭಿಪ್ರಾಯವಾಗಿದೆ. ಯಾಕಂದ್ರೆ ಈಗಾಗಲೇ ಈ ಒಂದು ಪ್ರಕರಣದ ಲೀಗ್ ಅಲಿಖಾನ್ ಸಹ ಒಂದು ಜಾಮೀನು ಪಡ್ಕೊಂಡಿರೋದ್ರಿಂದ ಎಲ್ಲೋ ಒಂದು ಕಡೆ ಪೊಲೀಸರಿಗೆ ತೀವ್ರ ಮುಜುಗರ ಉಂಟಾಗಿರುವಂಥದ್ದು. ಯಾಕಂದ್ರೆ 20 ಕೇಸ್ ಅನ್ನ ಸ್ಟಡಿ ಮಾಡಿ ಆತ ಜಾಮೀನು ಪಡ್ಕೊಂಡಿದ್ದಾನೆ, ಬಂಧಿಸೋದಕ್ಕೂ ಮುಂಚೆ ಆತ ಬಚಾವಾಗಿರೋದ್ರಿಂದ ಪೊಲೀಸರು ಈಗಾಗಲೇ ಬೇಸರವನ್ನು ಸಹ ಮಾಡ್ಕೊಂಡಿದ್ದಾರೆ. ಆದ್ರಿಂದ ಇವತ್ತು ಜನಾರ್ದನ್ ರೆಡ್ಡಿಯನ್ನ ಬಂಧಿಸಿ ಒಂದು ಆತನನ್ನ ಕೋರ್ಟ್ಗೆ ಪ್ರೊಡ್ಯೂಸ್ ಮಾಡಬೇಕು ಅಥವಾ ನಮ್ಮ ವಶಕ್ಕೆ ಪಡ್ಕೊಳ್ಬೇಕು ಅಂತೇಳಿ ಸಿಸಿಬಿ ಪೊಲೀಸರು ಒಂದು ಅಟಕ್ಕೆ ಬಿದ್ದ ರೀತಿಯಲ್ಲಿ ಒಂದು ಕಾರ್ಯಾಚರಣೆಯನ್ನ ಮಾಡ್ತಿದ್ದಾರೆ. ಬಹುಶಃ ಇದೇ ವೇಳೆ ಜನಾರ್ದನ್ ರೆಡ್ಡಿ ಸಹ ಇವತ್ತು ಒಂದು ದಿನ ಬಚಾವಾದ್ರೆ ನಾಳೆ ನಾನು ಜಾಮೀನಿಗೆ ಅರ್ಜಿ ಹಾಕೊಂಡು ನಂತರ ನಿರೀಕ್ಷಣಾ ಜಾಮೀನು ಪಡ್ಕೊಳ್ಳೋದಕ್ಕೆ ಒಂದು ಅವಕಾಶ ಇದೆ ಅಂತೇಳಿ ಜನಾರ್ದನ್ ರೆಡ್ಡಿ ಸಹ ಈಗಾಗಲೇ ಒಂದು ರೀತಿಯ ಪ್ಲಾನ್ ಅನ್ನು ಮಾಡ್ಕೊಂಡು
ಮಾಡಿಕೊಂಡಿರುವ ಒಂದು ಶಂಕೆ ಸಹ ಇದೆ. ಆದ್ರಿಂದ ಇವತ್ತು ಸಿಸಿಬಿ ಪೊಲೀಸರ ತಂಡ ಆತನನ್ನ ಬಂಧಿಸೋದಕ್ಕೆ ವ್ಯಾಪಕವಾದಂತಹ ಒಂದು ಕಾರ್ಯಾಚರಣೆಯನ್ನು ಸಹ ಮಾಡಿದ್ದಾರೆ. ಮತ್ತೆ ಇದೇ ವೇಳೆ ಏನು ಇಡಿ ಅಧಿಕಾರಿಗಳು ಸಹ ಒಂದು ಆಂಬಿಡೆಂಟ್ ತನಿಖೆ ಪ್ರಕರಣ ಆಂಬಿಡೆಂಟ್ ಮೇಲೆ ರೈಡ್ ಮಾಡಿರೋ ಒಂದು ಪ್ರಕರಣದಲ್ಲಿ ತನಿಖೆಯನ್ನ ಇದುವರೆಗೂ ಮಾಡಿರಲಿಲ್ಲ ಅನ್ನೋ ಒಂದು ಮಾಹಿತಿ ಸಿಕ್ಕಿರುವಂತದ್ದು. ಆದ್ರಿಂದ ಇಡಿ ಅಧಿಕಾರಿಗಳು ಸಹ ಇವತ್ತು ಪೊಲೀಸರನ್ನು ಸಂಪರ್ಕ ಮಾಡಿ ಈ ಬಗ್ಗೆ ಒಂದು ಮಾಹಿತಿಯನ್ನು ಸಹ ಕೋರೋ ಒಂದು ಸಾಧ್ಯತೆ ಇದೆ. ಪ್ರತಿಮಾ, ಓಕೆ, ಇನ್ನು ಈ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಈಗ ಒಂದ್ ಕಡೆ ಲುಕೌಟ್ ನೋಟಿಸ್ ಜಾರಿ ಆಗಿದ್ರು ಕೂಡ ರೆಡ್ಡಿ ಎಲ್ಲಿದ್ದಾರೆ ಅನ್ನೋದು ಗೊತ್ತಿಲ್ಲ. ನಿರೀಕ್ಷಣಾ ಜಾಮೀನು ಏನಾದ್ರೂ ಸಿಕ್ಕಿಬಿಟ್ರೆ ಈ ತನಿಖೆಗೆ ಯಾವ ರೀತಿಯಾದಂತಹ ತೊಡಕುಗಳಾಗಬಹುದು ಮುನಿರಾಜು? ಖಂಡಿತ ಪ್ರತಿಮೆ, ಯಾಕಂದ್ರೆ ಈಗಾಗಲೇ ಅಲಿಖಾನ್ ನಿರೀಕ್ಷಣಾ ಜಾಮೀನು ಪಡ್ಕೊಂಡಿರೋದ್ರಿಂದ ತನಿಖೆಗೆ ಈಗ ಆತನನ್ನ ಬಂಧಿಸೋದಾಗ್ಲಿ ಅಥವಾ ಆತನನ್ನ ವಶಕ್ಕೆ ಪಡ್ಕೊಳ್ಳೋದಕ್ಕೂ ಸಹ ಸಾಧ್ಯವಿಲ್ಲ. ಈಗಾಗಲೇ ಪೊಲೀಸರು ಸಹ ಆತನನ್ನ ಜಾಮೀನು ಕ್ಯಾನ್ಸಲ್ ಮಾಡಿ ನಾವು ಆತನನ್ನ ಬಂಧಿಸಬೇಕು ಅಂತೇಳಿ ಒಂದು ಅರ್ಜಿ ಸಲ್ಲಿಸೋದಕ್ಕೆ ಒಂದು ಕಾನೂನು ತಜ್ಞರ ಒಂದು ಮೊರೆ ಹೋಗಿದ್ದಾರೆ. ಇದೇ ವೇಳೆ ರೆಡ್ಡಿ ಸಹ ಒಂದು ನಿರೀಕ್ಷಣಾ ಜಾಮೀನು ಪಡ್ಕೊಂಡಿದೆ. ಆದರೆ ತನಿಖೆ ನಿಜಕ್ಕೂ ಅಳ್ಳ ಹಿಡಿಯುತ್ತೆ. ಮತ್ತೆ ಇಷ್ಟು ದಿನ ಕೇಸನ್ನು ಸ್ಟಡಿ ಮಾಡಿ ಮತ್ತೆ ಈ ಟ್ರೇಸ್ ಮಾಡಿ ಯಾವುದೇ ಪ್ರಯೋಜನ ಇಲ್ಲದಂತಾಗುತ್ತೆ ಅಂತೇಳಿ ಈಗ ಸಿಸಿಬಿ ಪೊಲೀಸರು ಸಹ ಒಂದು ಖುದ್ದು ಚಿಂತನೆ ಮಾಡಿದರೆ. ಆದ್ರಿಂದ ಇವತ್ತು ಯಾವುದೇ ಕಾರಣಕ್ಕೂ ರೆಡ್ಡಿಯನ್ನ ಮಿಸ್ ಆಗೋದಕ್ಕೆ ಬಿಡಬಾರದು, ಎಲ್ಲ ಆತನನ್ನ ಬಂಧಿಸಲೇಬೇಕು ಅಂತೇಳಿ ಪೊಲೀಸರು ಮೂರು ತಂಡಗಳಿಗೆ ಕಾರ್ಯಾಚರಣೆಗೆ ಇಳಿದಿರುವಂತದ್ದು. ಒಂದು ವೇಳೆ ಇವತ್ತು ಮಿಸ್ ಆಗಿದ್ದೆ ಆದಲ್ಲಿ ನಾಳೆ ರೆಡ್ಡಿ ಪರ ವಕೀಲರು ನಿರೀಕ್ಷಣಾ ಜಾಮೀನಿಗೆ ಅರ್ಜಿ ಸಲ್ಲಿಸುವಂತದ್ದು ಗ್ಯಾರಂಟಿ ಆಗಿದೆ. ಯಾಕಂದ್ರೆ ಈಗಾಗಲೇ ಅವರು ವಕೀಲರು ಸಹ ಇದಕ್ಕೆ ತಕ್ಕಂತೆ ಕೆಲವು ಪೇಪರ್ಸ್ ಅನ್ನು ಸಹ ರೆಡಿ ಮಾಡಿಕೊಂಡಿದ್ದಾರೆ. ನಾಳೆ ಶುಕ್ರವಾರ ಕೋರ್ಟ್ ಇರೋದ್ರಿಂದ ನಾಳೆ ಒಂದು ಅರ್ಜಿಯನ್ನು ಸಲ್ಲಿಕೆ ಮಾಡಿ ಜಾಮೀನಿಗೆ ಒಂದು ಕೋರೋ ಸಾಧ್ಯತೆ ದಟ್ಟವಾಗಿದೆ. ಪ್ರತಿಮಾ, ಓಕೆ, ಇನ್ನು ಶರಣು ಹಂಪಿ ಈಗ ರೆಡ್ಡಿ ನಿವಾಸದಲ್ಲೇನು ಅವರ ಕುಟುಂಬಸ್ಥರನ್ನ ವಿಚಾರಣೆಗೆ ಒಳಪಡಿಸಿದ್ದಾರೆ ಅಧಿಕಾರಿಗಳು. ಅದರ ಜೊತೆಗೆ ಇನ್ನು ಮುಂದಿನ ತನಿಖಾ ಆಯಾಮ ಬಳ್ಳಾರಿಯಲ್ಲಿ ಯಾವ ರೀತಿಯಾಗಿ ನಡೀಬಹುದು ಅಂತ, ಯಾಕೆಂದ್ರೆ ಅವರಿಗೆ ಸಂಬಂಧಪಟ್ಟಂತ ಕಚೇರಿಗಳಾಗಿರ್ಬೋದು, ರೆಡ್ಡಿ ಒಡೆತನದ ಕಂಪನಿಗಳಾಗಿರ್ಬೋದು, ಅಲ್ಲಿಗೂ ಹೋಗಿ ಪರಿಶೀಲನಾ ಕಾರ್ಯವನ್ನ ಮಾಡ್ತಾರಾ? ಇನ್ನು ಯಾರ್ಯಾರನ್ನ ವಿಚಾರಣೆಗೆ ಒಳಪಡಿಸಬಹುದು ಅಂತ? ಪ್ರತಿಮಾ, ಸಹಜವಾಗಿ ಈ ರೀತಿಯಾದಂತಹ ಪ್ರಶ್ನೆಗಳು ಉದ್ಭವ ಆಗ್ತದೆ. ಈ ಹಿನ್ನೆಲೆಯಲ್ಲಿ ನಿನ್ನೆ ರಾತ್ರಿನೇ ಆಗಮಿಸಬೇಕಾದಂತ ಬೆಂಗಳೂರಿನ ಸಿಸಿಬಿ ಪೊಲೀಸರು ಇಂದು ಬೆಳಗ್ಗೆ ಬಳ್ಳಾರಿಯ ರೆಡ್ಡಿ ನಿವಾಸಕ್ಕೆ ಆಗಮಿಸಿ ಪರಿಶೀಲನೆ ವಿಚಾರಣೆ ರೈಡ್ ಅನ್ನು ಮಾಡ್ತಾ ಇದ್ದಾರೆ. ಇದೀಗ ನಾವು ಬಳ್ಳಾರಿಯ ರೆಡ್ಡಿ ನಿವಾಸದ ಮುಂಭಾಗದಲ್ಲಿ ಇದ್ದೇವೆ. ಈಗಾಗಲೇ ಎರಡು ವಾಹನದಲ್ಲಿ ಸಿಸಿಬಿ ಅಧಿಕಾರಿ ಅಂತ ಮಂಜುನಾಥ್ ಚೌಧರಿ ಅವರ ನೇತೃತ್ವದಲ್ಲಿ ನಡೀತಾ ಇರೋದು. ಬೆಂಗಳೂರಿನಿಂದ ಆಗಮಿಸಿದಂತ ವಾಹನಗಳಿವು. ರೆಡ್ಡಿ ನಿವಾಸಕ್ಕೆ ಈಗಾಗಲೇ 8-10 ಜನ ಆಗಮಿಸಿದ್ದಾರೆ. ಅವರೆಲ್ಲರೂ ಕೂಡ ವಿಚಾರಣೆಯನ್ನ ಮಾಡ್ತಾ ಇದ್ದಾರೆ. ಒಳಗಡೆ ದಾಖಲೆಗಳೇನಾದ್ರೂ ಸಿಗ್ತವಾ ಅನ್ನೋದನ್ನು ಕೂಡ ಪರಿಶೀಲನೆ ಮಾಡ್ತಾ ಇದ್ದಾರೆ. ಅಲ್ಲಿ ರೆಡ್ಡಿ ಮನೆ ನಿವಾಸದಲ್ಲಿ ಒಳಗಡೆ ಇರೋದು ರೆಡ್ಡಿ ಅವರ ಮಾವ ಅಂತ ಪರಮೇಶ್ವರ್ ರೆಡ್ಡಿ ಅವರು, ಅವರನ್ನ ವಿಚಾರಣೆಗೆ ಒಳಪಡಿಸುವಂತ ಸಾಧ್ಯತೆ ಹೆಚ್ಚಿದೆ. ಅವರ ಸಮ್ಮುಖದಲ್ಲೇ ಅವರ ನಿವಾಸದಲ್ಲಿ ಸಿಗುವಂತಹ ದಾಖಲೆಗಳೇನಿದೆ ಅವುಗಳನ್ನು ಕೂಡ ಪರಿಶೀಲನೆ ಮಾಡ್ತಾರೆ. ಇನ್ನೂ ಪ್ರಮುಖವಾಗಿ ಈ ನಿವಾಸದಿಂದ ಪಕ್ಕದಲ್ಲೇ ಎಸಿಬಿ ಏನು ಓಎಂಸಿ ಆಫೀಸ್ ಇದೆ, ಅಲ್ಲಿ ಅಧಿಕಾರಿಗಳು ಅಲ್ಲಿಗೂ ಕೂಡ ಭೇಟಿ ನೀಡ್ತಾರೆ. ಸದ್ಯ ಮೊದಲ ಹಂತವಾಗಿ ರೆಡ್ಡಿ ನಿವಾಸದಲ್ಲಿ ಭೇಟಿ ಮಾಡಿ ಪರಿಶೀಲನೆ ನಡೆಸ್ತಾ ಇದ್ದಾರೆ. ಇದು ಎರಡನೇ ವಾಹನ, ಬೆಂಗಳೂರಿನಿಂದ ಬಂದಂತ ವಾಹನ. ಈ ವಾಹನದಲ್ಲಿ ಅಧಿಕಾರಿಗಳು ಆಗಮಿಸಿರೋದು. ಮೊದಲು ರೆಡ್ಡಿ ನಿವಾಸದಲ್ಲಿ ಎಲ್ಲ ಪರಿಶೀಲನೆ ಸಂಪೂರ್ಣ ಆದ ನಂತರ ಇಲ್ಲೇ ಪಕ್ಕದಲ್ಲಿರುವಂತಹ ಓಬಳಾಪುರ ಮೈನಿಂಗ್ ಕಂಪನಿಯ ಆಫೀಸ್ ಏನಿದೆ ಅದು ತುಸು ಆಸುಪಾಸಿನಲ್ಲೇ ಇರೋದು ರೆಡ್ಡಿ ನಿವಾಸದಲ್ಲಿ, ಅಲ್ಲೂ ಕೂಡ ಪರಿಶೀಲನೆ ಮಾಡ್ತಾರೆ. ಸದ್ಯ News 18ಗೆ ದೊರೆತಿರೋದು ರೆಡ್ಡಿ ನಿವಾಸ ಕಂಪ್ಲೀಟ್ ಆದ್ಮೇಲೆ ಕಚೇರಿಗಳು ಕೂಡ ದಾಳಿ ಮಾಡಿ ಅಲ್ಲಿ ಪರಿಶೀಲನೆ ಮಾಡ್ತಾರೆ. ಇದಕ್ಕೆ ಸಂಬಂಧಿಸಿದಂತೆ 57 ಕೆಜಿ ಬಂಗಾರ ಏನಿದೆ ಇದಕ್ಕೆ ಸಂಬಂಧಿಸಿದಂತ ದಾಖಲೆಗಳೇನಾದರೂ ಸಿಗ್ತಾವ ಅನ್ನೋದನ್ನು ಕೂಡ ನೋಡ್ತಾರೆ. ಒಂದ್ ವೇಳೆ ಸಿಗದೆ ಹೋದ್ರೆ ಬೇರೆ ರೀತಿಯಾದಂತ ದಾಖಲೆಗಳನ್ನು ಕೂಡ ಪರಿಶೀಲನೆಯನ್ನ ಮಾಡ್ತಾರೆ. ಅದು ಅಲ್ಲಿರುವಂತಹ ಸಿಬ್ಬಂದಿಗಳ ನೇತೃತ್ವದಲ್ಲಿ ಈಗಾಗಲೇ ಸಾಕಷ್ಟು ಪೊಲೀಸ್ ಬಿಗಿ ಬಂದೋಬಸ್ತ್ ಕೂಡ ಮಾಡಿದ್ದಾರೆ. ಲಾಕ್ ಕೂಡ ಹಾಕಿರೋದನ್ನ ಗಮನಿಸಬಹುದು ಪ್ರತಿಮಾ, ಯಾಕಂದ್ರೆ ಒಳಗಡೆ ಯಾರು ಕೂಡ ಹೋಗುವಂತಿಲ್ಲ. ಪೊಲೀಸರು ಸೂಚನೆಯನ್ನು ಕೂಡ ನೀಡಿದ್ದಾರೆ. ಒಟ್ಟು 8-10 ಜನ ಏನು ಅಧಿಕಾರಿಗಳೇನಿದ್ದಾರೆ ಅವರೆಲ್ಲರೂ ಕೂಡ ಪರಿಶೀಲನೆ ಮಾಡ್ತಾ ಇದ್ದಾರೆ. ಮಧ್ಯಾಹ್ನದವರೆಗೂ ಕೂಡ ನಿವಾಸದಲ್ಲಿ ಪರಿಶೀಲನೆ ಮಾಡ್ತಾರೆ. ಆ ನಂತರ ಪಕ್ಕದಲ್ಲಿ ಬರುವಂತಹ ಓಬಳಾಪುರ ಮೈನಿಂಗ್ ಕಂಪನಿಯ ಆಫೀಸ್ ಏನ್ ಬರ್ತದೆ ಜನಾರ್ದನ್ ರೆಡ್ಡಿ ಅವರದು, ಅಲ್ಲೂ ಕೂಡ ಪರಿಶೀಲನೆ ಮಾಡ್ತಾ ಇದ್ದಾರೆ. ಪ್ರತಿಮಾ, ಓಕೆ, ಧನ್ಯವಾದ ಶರಣು ಹಂಪಿ ತಮ್ಮೆಲ್ಲ ಮಾಹಿತಿಗಾಗಿ. ಇನ್ನು ಈ ಡೀಲ್ ಪ್ರಕರಣದಲ್ಲಿ ರೆಡ್ಡಿಯ ಮಾಸ್ಟರ್ ಪ್ಲಾನ್ ಯಾವ ರೀತಿಯಾಗಿ ವರ್ಕೌಟ್ ಆಗಿದೆ, ಯಾಕೆಂದ್ರೆ ಬಗೆದಷ್ಟು ಆಳ ಅನ್ನುವಂತಾಗಿದೆ ಈ ಕೇಸ್ಗೆ ಸಂಬಂಧಪಟ್ಟ ಹಾಗೆ ಸಾಕಷ್ಟು ಮಾಹಿತಿಗಳು ಸಿಗ್ತಾ ಇರೋದ್ರಿಂದ News 18ನಲ್ಲೇ ಎಕ್ಸ್ಕ್ಲೂಸಿವ್ ಮಾಹಿತಿಯನ್ನ ನಾವು ಇದಕ್ಕೆ ಸಂಬಂಧಪಟ್ಟ ಹಾಗೆ ಕೊಡ್ತಾ ಇದೀವಿ. ದುಡ್ಡು ಕೊಟ್ಟಿದ್ದು ಬಂಗಾರವನ್ನ ಇಸ್ಕೊಂಡಿದ್ದು ಒಬ್ಬನೇ, ಹಾಗಾದ್ರೆ ದುಡ್ಡು ಕೊಟ್ಟವನು ಆಂಬಿಡೆಂಟ್ ಫರೀದ್ ಆಗಿರೋದ್ರಿಂದ ಬಂಗಾರ ಇಸ್ಕೊಂಡವನು ಕೂಡ ಫರೀದೇ. ದಾಖಲೆಗಳಲ್ಲಿ ಇರುವಂತಹ ಸತ್ಯ ಏನೇನು ಅನ್ನೋದನ್ನ News 18ನಲ್ಲಿ ಮಾತ್ರ ನೀವು ಆ ಮಾಹಿತಿಯನ್ನ ಪಡ್ಕೊಳ್ಬಹುದಾಗುತ್ತೆ. ಚಿನ್ನ ಪಡೆದ ದಾಖಲೆಗಳಲ್ಲಿ ಕೆಲವೊಂದು ಕುರುಹುಗಳು ಸಿಗ್ತಾ ಇದೆ, ಫರೀದ್ ಸೈನ್ ಹಾಗೇನೆ ಸೀಲ್ ಕೂಡ ಇದೆ.
ಈ 1 ಕೋಟಿ ಚೆಕ್ನ ಮೂಲಕ ರವಾನೆ ಮಾಡಲಾಗಿದೆ. 17 ಕೋಟಿ ಎಸ್ಬಿಐನಿಂದ ಆರ್ಟಿಜಿಎಸ್ ರೆಡ್ಡಿ ಮೈಂಡ್ ಗೇಮ್ ನಂತೆ ಎಲ್ಲವೂ ಕೂಡ ನಡೆದಿದೆ ಅನ್ನೋ ಒಂದು ಮಾಹಿತಿ ಸಿಗ್ತಾ ಇದೆ. ಅಂದ್ರೆ ದಾಖಲೆಗಳಲ್ಲಿ ಏನೇನಿದೆ ಅನ್ನುವಂತಹ ಸಂಪೂರ್ಣ ಮಾಹಿತಿಯನ್ನ ನ್ಯೂಸ್ 18 ಕನ್ನಡದಲ್ಲಿ ಎಕ್ಸ್ಕ್ಲೂಸಿವ್ ಆಗಿ ನೀವು ಅದನ್ನ ನೋಡಬಹುದಾಗತ್ತೆ. ಯಾಕಂದ್ರೆ ಈಗ ಹಣವನ್ನ ಕೊಟ್ಟಿದ್ದು ಹಾಗೇನೆ ಚಿನ್ನವನ್ನ ಪಡ್ಕೊಂಡಿದ್ದು ಎರಡೂ ಕೂಡ ಫರೀದ್ ಅನ್ನುವಂತ ಮಾಹಿತಿ ಸಿಗ್ತಾ ಇದೆ. ಯಾಕಂದ್ರೆ ಅದಕ್ಕೆ ಸಂಬಂಧಪಟ್ಟ ಹಾಗೆ ಫರೀದ್ ಸೈನ್ ಇದೆ, ಹಾಗೇನೆ ಯಾವ್ಯಾವ ಕುರುಹುಗಳು ಸಿಗ್ತಾ ಇದೆ, ಯಾಕಂದ್ರೆ ಬಗೆದಷ್ಟು ಆಳ ಅನ್ನುವ ರೀತಿಯಲ್ಲಿ ರೆಡ್ಡಿಯ ಮೈಂಡ್ ಗೇಮ್ ಈ ಆಂಬಿಡೆಂಟ್ ವಂಚನೆ ಪ್ರಕರಣದಲ್ಲಿ ಯಾವ ರೀತಿಯಾಗಿ ಇದೆ ಅನ್ನೋದನ್ನ ಸಂಪೂರ್ಣವಾಗಿ ನ್ಯೂಸ್ 18 ಕನ್ನಡ ನಿಮ್ಮ ಮುಂದೆ ಇಡ್ತಾ ಇದೆ. ಜನಾರ್ದನ ರೆಡ್ಡಿಯ ಪಾತ್ರ ಏನು, ಈ 17 ಕೋಟಿ ಯಾವ ರೀತಿಯಾಗಿ ಟ್ರಾನ್ಸಾಕ್ಷನ್ ಆಯಿತು, ಅದು ಕೂಡ ಎಸ್ಬಿಐ ಬ್ಯಾಂಕ್ ನಿಂದ ಅನ್ನೋದಕ್ಕೆ ಸಂಬಂಧಪಟ್ಟ ಹಾಗೆ ಎಲ್ಲಾ ಮಾಹಿತಿಯನ್ನ ನಿಮ್ಮ ನ್ಯೂಸ್ 18 ಕನ್ನಡ ನೀಡ್ತಾ ಇದೆ. ಈ ಕುರಿತಂತೆ ಮಾಹಿತಿಯನ್ನ ಮುನಿರಾಜು ಕೊಡ್ತಾರೆ. ಮುನಿರಾಜು, ಈಗ ಒಂದ್ ಕಡೆಯಲ್ಲಿ ಈ ಒಂದು ರೆಡ್ಡಿಯ ಮೈಂಡ್ ಗೇಮ್ ಯಾವ ರೀತಿಯಾಗಿ ವರ್ಕೌಟ್ ಆಯ್ತು ಅಂತ ನೋಡೋದಾದ್ರೆ, ಯಾಕೆಂದ್ರೆ ಈಗ ಫರೀದ್ ಸೈನ್ ಕೂಡ ಇದೆ, ಅದರ ಜೊತೆಗೆ ಸೀಲ್ ಕೂಡ ಇರೋದ್ರಿಂದ ಏನೇನ್ ಅನುಮಾನಗಳು ವ್ಯಕ್ತವಾಗ್ತಾ ಇದೆ, ಇನ್ನು ಇದರಿಂದ ಯಾವ್ಯಾವ ಮಾಹಿತಿ ಸಿಗ್ತಾ ಇದೆ ಅಂತ? ಪ್ರತಿಮಾ, ಈಗಾಗಲೇ ಏನು ನಿನ್ನೆ ಸಿಸಿಬಿ ಪೊಲೀಸರು ಒಂದು ತನಿಖೆ ಮಾಡಿ ಕೊಟ್ಟ ಮಾಹಿತಿ ಪ್ರಕಾರ ಏನು ಅದ್ರ ಚಿನ್ನ ಖರೀದಿ ಮಾಡಿರೋದ್ರಲ್ಲಿ ಫರೀದ್ ಹೆಸರು ಮತ್ತೆ ಆತನ ಸಹಿಯಿಂದಲೇ ಚಿನ್ನವನ್ನ ಟ್ರಾನ್ಸಾಕ್ಷನ್ ಮಾಡಲಾಗಿದೆ. ಮತ್ತೆ ಏನು ಅಮೌಂಟ್ 17 ಕೋಟಿ ರೂಪಾಯಿ ಆರ್ಟಿಜಿಎಸ್ ಮುಖಾಂತರ ಒಂದು ಅಮೌಂಟ್ ಅನ್ನು ಟ್ರಾನ್ಸ್ಫರ್ ಮಾಡಿದ್ದಾರೆ, ಅದು ಸಹ ಒಂದು ಫರೀದ್ ಮುಖಾಂತರ ಒಂದು ರಮೇಶ್ ಕೊಠಾರಿ ಒಂದು ಅಕೌಂಟ್ಗೆ ಟ್ರಾನ್ಸಾಕ್ಷನ್ ಆಗಿದೆ ಅನ್ನೋದು ಮಾಹಿತಿ ಸಿಕ್ಕಿರುವಂಥದ್ದು. ಮತ್ತೆ ಆ ಚಿನ್ನವನ್ನು ಸಹ ಓಚರ್ ಮುಖಾಂತರ ಒಂದು ಫರೀದೇ ಖರೀದಿ ಮಾಡಿದರೆ ಅವರ ಹೆಸರಿನಲ್ಲೇ ಕೆಲವು ದಾಖಲೆಗಳು ಪತ್ತೆಯಾಗಿದೆ ಅಂತೇಳಿ ಈಗ ತನಿಖೆ ವೇಳೆ ಪತ್ತೆಯಾಗಿದೆ. ಮತ್ತೆ ಈ ಕೆಲವು ದಾಖಲೆಗಳನ್ನು ಈಗಾಗಲೇ ಜನಾರ್ದನ್ ರೆಡ್ಡಿ ಅವರ ಮನೆಯಲ್ಲೂ ಸಹ ಪೊಲೀಸರು ವಶಕ್ಕೆ ಪಡ್ಕೊಂಡಿದ್ದಾರೆ. ಮತ್ತೆ ಬ್ಯಾಂಕ್ ಒಂದು ಖಾಸಗಿ ಬ್ಯಾಂಕ್ ಮುಖಾಂತರ ಈ ಒಂದು ಟ್ರಾನ್ಸಾಕ್ಷನ್ ಎಲ್ಲವೂ ಸಹ ನಡೆದಿದ್ದು. ಈಗಾಗಲೇ ಸಿಸಿಬಿ ಪೊಲೀಸರು ಇದಕ್ಕೆ ಸಂಬಂಧಪಟ್ಟಂತ ರೆಡ್ಡಿ ಮನೆಯಲ್ಲಿ ಕೆಲವು 2 ಕಾಗದ ಪತ್ರಗಳು ಇಂಪಾರ್ಟೆಂಟ್ ಆಗಿದೆ. ಆ 2 ಪತ್ರಗಳಲ್ಲಿ ಒಂದು ಗೋಲ್ಡ್ ಟ್ರಾನ್ಸಾಕ್ಷನ್ ಬಗ್ಗೆ ಮತ್ತೆ ಅದನ್ನು ಪಡ್ಕೊಂಡಿರೋ ಸಹಿ ಬಗ್ಗೆಯೂ ಸಹ ಇರೋದ್ರಿಂದ ಅದನ್ನ ಈಗಾಗಲೇ ಕೂಲಂಕುಷವಾಗಿ ಪರಿಶೀಲನೆ ಮಾಡ್ತಿದ್ದಾರೆ. ಬಹುಶಃ ಇವತ್ತು ಇನ್ನಷ್ಟು ತನಿಖೆ ಸಂದರ್ಭದಲ್ಲಿ ಈ ಒಂದು ಟ್ರಾನ್ಸಾಕ್ಷನ್ ಮತ್ತೆ ಆ ಗೋಲ್ಡ್ ಎಲ್ಲಿದೆ ಅನ್ನೋದ್ರ ಬಗ್ಗೆ ಸ್ಪಷ್ಟವಾದ ಒಂದು ಮಾಹಿತಿ ಸಿಗುತ್ತೆ. ಪ್ರತಿಮಾ, ಓಕೆ, ಧನ್ಯವಾದ ಮುನಿರಾಜು ತಮ್ಮೆಲ್ಲ ಮಾಹಿತಿಗಾಗಿ. ಇನ್ನು ಇಡಿ ಕೇಸ್ ಡೀಲ್ ಪ್ರಕರಣದ 4ನೇ ಸಾಕ್ಷಿ ರಮೇಶ್ ನಾಪತ್ತೆಯಾಗಿದ್ದು ಹೇಗೆ ಅನ್ನೋದ್ರ ಫುಲ್ ಡೀಟೇಲ್ಸ್ ನ್ಯೂಸ್ 18 ಸಿಕ್ಕಿದೆ. ಬಳ್ಳಾರಿಯ ರಾಜಮಹಲ್ ಜ್ಯುವೆಲರಿ ಮಾಲೀಕ ರಮೇಶ್ಗೆ ಸಿಸಿಬಿ ಪೊಲೀಸರು ಡ್ರಿಲ್ ಮಾಡಿದ್ರು. ಆ ಬಳಿಕ ನವೆಂಬರ್ 4ರಂದು ಬಳ್ಳಾರಿಯ ಸುಕೃತ್ ಆಸ್ಪತ್ರೆಗೆ ರಮೇಶ್ ದಾಖಲಾಗಿದ್ರು. ರಮೇಶ್ ಆರೋಗ್ಯ ತಪಾಸಣೆ ನಡೆಸಿದ ಡಾಕ್ಟರ್ ಶಿವಪ್ರಸಾದ್ ಚಿಕಿತ್ಸೆಯನ್ನ ಕೊಟ್ರು. ಚಿಕಿತ್ಸೆ ನಂತರ 1 ವಾರದಿಂದ ಯಾರ ಸಂಪರ್ಕಕ್ಕೂ ಸಿಗದೆ ರಮೇಶ್ ನಾಪತ್ತೆಯಾಗಿದ್ದಾರೆ. ಈ ಬಗ್ಗೆ ರಮೇಶ್ ಸಹೋದರ ಸುರೇಶ್ ಸ್ಪಷ್ಟನೆ ಕೊಟ್ಟಿದ್ದು, ರೆಡ್ಡಿ ಡೀಲ್ ಪ್ರಕರಣಕ್ಕೂ ನಮಗೂ ಯಾವುದೇ ಸಂಬಂಧ ಇಲ್ಲ ಅಂತ ಹೇಳಿದ್ದಾರೆ. ಈ ಹೇಳಿಕೆ ಬೆನ್ನಲ್ಲೇ ರಾಜಮಹಲ್ ಜ್ಯುವೆಲರಿ ಅಂಗಡಿಯನ್ನ ಬಂದ್ ಕೂಡ ಮಾಡಲಾಗಿದೆ. ಇದೇ ವಿಚಾರವಾಗಿ ಮತ್ತಷ್ಟು ಮಾಹಿತಿಯನ್ನ ನಮ್ಮ ರಿಪೋರ್ಟರ್ ಶರಣು ಹಂಪಿ ಕೊಡೋದಕ್ಕೆ ನೇರ ಸಂಪರ್ಕದಲ್ಲಿದ್ದಾರೆ. ಶರಣು ಹಂಪಿ, ಈಗ ಒಂದ್ ಕಡೆಯಲ್ಲಿ ಜ್ಯುವೆಲರಿ ಕ್ಲೋಸ್ ಆಗಿದೆ, ಜೊತೆಗೆ ರಮೇಶ್ ಕೂಡ ನಾಪತ್ತೆ ಆಗಿರೋದ್ರಿಂದ ಏನೇನ್ ಅನುಮಾನಗಳು ವ್ಯಕ್ತವಾಗ್ತಾ ಇದೆ, ನಮಗೂ ರೆಡ್ಡಿ ಡೀಲ್ ಕೇಸ್ಗೂ ಯಾವುದೇ ಸಂಬಂಧ ಇಲ್ಲ ಅಂತ ಅವರ ಸಹೋದರ ಹೇಳ್ತಾ ಇದ್ರು ಕೂಡ ಏನೇನ್ ಅನುಮಾನ ವ್ಯಕ್ತ ಆಗ್ತಾ ಇದೆ, ಈ ನಿಟ್ಟಿನಲ್ಲಿ ಪೊಲೀಸರು ಅಲ್ಲಿ ತನಿಖೆಯನ್ನ ಯಾವ ರೀತಿ ಮಾಡ್ತಾರೆ ಅಂತ? ಪ್ರತಿಮಾ, ಇದು ಸಹಜವಾಗಿ ಉದ್ಭವ ಆಗುವಂತ ಪ್ರಶ್ನೆ. ಮಾಜಿ ಸಚಿವ ಜನಾರ್ದನ್ ರೆಡ್ಡಿ ಇಡಿ ಡೀಲ್ ಪ್ರಕರಣಕ್ಕೆ ಪ್ರಮುಖವಾಗಿ 4ನೇ ಆರೋಪಿ ಆಗಿರೋದು ರಮೇಶ್. ಅವರು ಬಳ್ಳಾರಿಯ ರಾಜಮಹಲ್ ಜ್ಯುವೆಲರ್ ಶಾಪ್ ನ ಮಾಲೀಕರು. ಅವರು ಕಳೆದ 1 ವಾರದಿಂದ ಕೂಡ ಎಲ್ಲೂ ಕೂಡ ಕಾಣಿಸ್ಕೊಳ್ತಿಲ್ಲ. ಆದ್ರೆ ಅವರಿಗೆ ಬೆಂಗಳೂರಿನ ಸಿಸಿಬಿ ಪೊಲೀಸರು ಹೊಡೆದಿರುವಂತಹ ಫೋಟೋ ಸಾಕಷ್ಟು ವೈರಲ್ 18 ಅವ್ರು ಎಲ್ಲಿ ಹೋದ್ರು ಅನ್ನೋದ್ರ ಬಗ್ಗೆ ನ್ಯೂಸ್ 18 ಸಾಕಷ್ಟು ಇನ್ವೆಸ್ಟಿಗೇಷನ್ ಮಾಡಿದಾಗ ಬಳ್ಳಾರಿಯ ವಿಮ್ಸ್ ಆಸ್ಪತ್ರೆಗೂ ಕೂಡ ಆಗಮಿಸದೇ ಇರೋದು ಕಂಡು ಬರ್ತದೆ. ಅವರು ಅಡ್ಮಿಟ್ ಆಗಿದ್ದು ಬಳ್ಳಾರಿಯ ಖಾಸಗಿ ಆಸ್ಪತ್ರೆಯಲ್ಲಿ. ಬಳ್ಳಾರಿಯ ಖಾಸಗಿ ಆಸ್ಪತ್ರೆಗೆ ಅವರು ದಾಖಲಾಗ್ತಾರೆ 3ನೇ ತಾರೀಕು ಬೇಲ್ ಸಿಗುತ್ತೆ. 4ನೇ ತಾರೀಕು ಬಳ್ಳಾರಿಯ ಸುಕೃತ್ ಖಾಸಗಿ ಆಸ್ಪತ್ರೆಗೆ ದಾಖಲಾಗಿ ಅವರು ತಲೆನೋವು ಮತ್ತು ಬಿಪಿ ಈ 2 ಕಾರಣಗಳನ್ನ ಒಡ್ಡಿ ಅಲ್ಲಿ ಏನು ಆರೋಗ್ಯವನ್ನ ತಪಾಸಣೆಯನ್ನು ಕೂಡ ಮಾಡಿಕೊಳ್ತಾರೆ. 1 ದಿನ ಅವರು ರಮೇಶ್ ಅವರು ಬಳ್ಳಾರಿಯ ಸುಕೃತ್ ಆಸ್ಪತ್ರೆಯಲ್ಲಿ ಚಿಕಿತ್ಸೆಯನ್ನು ಪಡಿತಾರೆ. ಡಾಕ್ಟರ್ ಶಿವಪ್ರಸಾದ್ ಅವರು ಚಿಕಿತ್ಸೆಯನ್ನು ನೀಡ್ತಾರೆ. ಆ ನಂತರ ಅವರು ಎಲ್ಲಿ ಹೋದ್ರು ಏನ್ ಮಾಡಿದ್ರು ಅನ್ನೋದ್ರ ಬಗ್ಗೆನೂ ಕೂಡ ಇದುವರೆಗೂ ಮಾಹಿತಿ ಇಲ್ಲ. ಆದ್ರೆ ಅವರು MLC ಬೇರೆ ಕಡೆಗೆ ಬೆಂಗಳೂರಿನ ಎಲ್ಲಾದ್ರೂ ಒಂದ್ ಕಡೆಗೆ MLC ಮಾಡಿಸಿರುವಂತ ಸಾಧ್ಯತೆ ಇದೆ. ಬಳ್ಳಾರಿಯ ವಿಮ್ಸ್ ಆಸ್ಪತ್ರೆಯಲ್ಲಿ ಕಳೆದ 1 ವಾರದಿಂದನೂ ಕೂಡ ಪರಿಶೀಲನೆ ಮಾಡಿದಾಗ ಎಲ್ಲೂ ಕೂಡ ಅವರು MLC ಮಾಡಿಸದೇ ಇರೋದು ಕಂಡು ಬರ್ತದೆ.
ಅವರು ಸರ್ಕಾರಿ ಆಸ್ಪತ್ರೆಯಲ್ಲಿ ಎಂಎಲ್ಸಿ ಮಾಡಿಸಿಕೊಂಡು ಖಾಸಗಿ ಆಸ್ಪತ್ರೆ ಅಂದ್ರೆ ಬಳ್ಳಾರಿಯಲ್ಲಿರುವಂತಹ ಸುಕೃತ್ ಖಾಸಗಿ ಆಸ್ಪತ್ರೆಗೆ ಆಗಮಿಸಿ ಚಿಕಿತ್ಸೆಯನ್ನ ಪಡಿತಾರೆ. ಡಾಕ್ಟರ್ ಶಿವಪ್ರಸಾದ್ ಅವರು ಒಂದು ದಿನ ಸಂಪೂರ್ಣವಾಗಿ ಅವರು ದಾಖಲಾಗಿರೋ ಕಾರಣಕ್ಕಾಗಿ ಡಾಕ್ಟರ್ ಶಿವಪ್ರಸಾದ್ ಅವರು ಅವರಿಗೆ ಚಿಕಿತ್ಸೆಯನ್ನು ಕೂಡ ನೀಡ್ತಾರೆ. ಆ ನಂತರ ಅವ್ರು ಎಲ್ಲಿ ಹೋದ್ರು ಅನ್ನೋದ್ರ ಬಗ್ಗೆ ಮಾಹಿತಿ ಇಲ್ಲ. ಆದ್ರೆ ಈ ಬಗ್ಗೆ ಸ್ಪಷ್ಟನೆ ನೀಡಿದಂತ ಅವರ ಸಹೋದರ ಸುರೇಶ್ ಅವರು ಹೇಳಿರೋದು, ನನಗೆ ಇದುವರೆಗೂ ಕೂಡ ಯಾವುದೇ ರೀತಿಯಾದಂತಹ ಮಾಹಿತಿ ಇಲ್ಲ, ಸಂಪರ್ಕನೂ ಇಲ್ಲ. ಈ ಪ್ರಕರಣಕ್ಕೂ ನಮ್ಮ ಜ್ಯುವೆಲರ್ ಶಾಪ್ಗೂ ಯಾವ ರೀತಿಯಾದಂತ ಸಂಬಂಧ ಇಲ್ಲ, ಇದನ್ನ ಯಾಕೆ ನಂಟು ಹೂಡ್ತಾ ಇದ್ದಾರೆ ಅನ್ನೋದ್ರ ಬಗ್ಗೆ ನಮಗೆ ಮಾಹಿತಿ ಇಲ್ಲ ಅಂತೇಳಿ ಅಮಾಯಕ ರೀತಿಯಾಗಿ ಮಾತನ್ನ ಹೇಳ್ತಾರೆ. ಆದ್ರೆ ಬಳ್ಳಾರಿಯ ಖಾಸಗಿ ಆಸ್ಪತ್ರೆಯಲ್ಲಿ ದಾಖಲಾದ್ರೂ ಕೂಡ ಸಹೋದರ ಸುರೇಶ್ ಅವರಿಗೆ ಗೊತ್ತಿಲ್ಲ ಅನ್ನೋದು ಕೂಡ ಸಾಕಷ್ಟು ಅನುಮಾನಗಳಿಗೆ ಎಡೆ ಮಾಡಿಕೊಡ್ತದೆ. ಈ ನಿಟ್ಟಿನಲ್ಲೂ ಕೂಡ ಬೆಂಗಳೂರಿನ ಸಿಸಿಬಿಯ ಪೊಲೀಸರು ಏನ್ ಬಳ್ಳಾರಿಗೆ ಆಗಮಿಸಿದ್ರೆ ಈಗ ಮಾಜಿ ಸಚಿವ ಜನಾರ್ದನ್ ರೆಡ್ಡಿ ಅವರ ನಿವಾಸದಲ್ಲಿ ವಿಚಾರಣೆಯನ್ನು ಮಾಡ್ತಾ ಇದ್ದಾರೆ. ಅಲ್ಲಿ ಪರಮೇಶ್ವರ್ ರೆಡ್ಡಿಯವರ ವಿಚಾರಣೆಯನ್ನು ಕೂಡ ಮಾಡ್ತಾರೆ. ಅವರ ಸಮ್ಮುಖದಲ್ಲಿ ವಿಚಾರಣೆ ಮುಗಿದ ನಂತರ ಇಲ್ಲೇ ಪಕ್ಕದಲ್ಲಿ ಬರುವಂತ ಮಾಜಿ ಸಚಿವ ಜನಾರ್ದನ್ ರೆಡ್ಡಿಯವರ ಕಚೇರಿಗಳು ಬರ್ತದೆ. ಓಎಂಸಿ ಕಚೇರಿ ಮತ್ತು ಆ ಎರಡೂ ಕಚೇರಿಗಳು ಗಣಿಗೆ ಸಂಬಂಧಿಸಿದಂತೆ ಎರಡೂ ಕಚೇರಿಗಳು ಕೂಡ ಭೇಟಿ ನೀಡಿ ಪರಿಶೀಲನೆ ಮಾಡುವಂತ ಸಾಧ್ಯತೆ ಇದೆ. ಇನ್ನೂ ಒಂದು ಪ್ರಮುಖವಾಗಿ ಬಳ್ಳಾರಿಯಲ್ಲಿ ರಮೇಶ್ ಅವರು ಎಲ್ಲಿದ್ದಾರೆ, ಏನ್ ಮಾಡ್ತಾ ಇದ್ದಾರೆ ಅನ್ನೋದ್ರ ಬಗ್ಗೆನೂ ಕೂಡ ವಿಚಾರಣೆ ಮಾಡ್ತಾರೆ. ಈ ನಿಟ್ಟಿನಲ್ಲಿ ರಾಜಮಹಲ್ ಜ್ಯುವೆಲರ್ಸ್ ಏನಿದೆ ಆ ಶಾಪ್ಗೂ ಕೂಡ ಭೇಟಿ ಮಾಡಿ ಅಲ್ಲೂ ಕೂಡ ಪರಿಶೀಲನೆ ಮಾಡ್ತಾ ಇದ್ದಾರೆ. ಈ ಮೂಲಕ 57 kg ಬಂಗಾರ ಎಲ್ಲಿ ಹೋಯ್ತು, ಯಾರು ಇಸ್ಕೊಂಡ್ರು, ಮತ್ತು ಅದು ನಿಜವಾಗ್ಲೂ ಕೂಡ ತಲುಪ್ತೋ ಇಲ್ಲ ಅನ್ನೋದ್ರ ಬಗ್ಗೆನೂ ಕೂಡ ಸ್ಪಷ್ಟವಾದಂತಹ ಮಾಹಿತಿಯನ್ನ ಪಡೆದೆ ಬೆಂಗಳೂರು ಕಡೆಗೆ ಬೆಂಗಳೂರಿನ ಸಿಸಿಬಿ ಪೊಲೀಸರು ಹೊರಳಿದ್ದಾರೆ. ಪ್ರತಿಭಾ, ಓಕೆ, ಧನ್ಯವಾದ ಶರಣು ಹಂಪಿ ತಮ್ಮೆಲ್ಲ ಮಾಹಿತಿಗಾಗಿ. ಈ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ಅಂದ್ರೆ ಇಡಿ ಜೊತೆ ಜನಾರ್ದನ ರೆಡ್ಡಿ ಡೀಲ್ ಕೇಸ್ಗೆ ಸಂಬಂಧಪಟ್ಟ ಹಾಗೆ ಸಿಸಿಬಿ ಆರೋಪವನ್ನ ಇಡಿ ಅಧಿಕಾರಿ ನಿರಾಕರಿಸಿದ್ದಾರೆ. ಆಂಬ್ಯುಲೆಂಟ್ ಕಂಪನಿಯ ಬಗ್ಗೆ ಇಡಿ ತನಿಖೆಯನ್ನ ಮಾಡಿಲ್ವಂತೆ. ದುಬೈನಲ್ಲಿ ಅಕ್ರಮ ಕಂಪನಿಯನ್ನ ಫರೀದ್ ನಡೆಸ್ತಾ ಇದ್ದ. ದುಬೈನಲ್ಲಿ ವಿದೇಶಿ ಕರೆನ್ಸಿ ವಹಿವಾಟು ಕಂಪನಿ ಕೂಡ ಇತ್ತು. ಇಡಿಗೆ ವಿದೇಶಿ ಕಂಪನಿಯ ಮಾಹಿತಿ ಸಿಕ್ಕಿತ್ತು. ಜನವರಿಯಲ್ಲಿ ಕಚೇರಿಯ ಮೇಲೆ ಇಡಿ ದಾಳಿಯನ್ನ ಮಾಡಿತು. ಬೆಂಗಳೂರಿನ ಆಂಬಿಡೆಂಟ್ ಕಂಪನಿಯ ಮೇಲೆ ದಾಳಿಯನ್ನ ಮಾಡಿದ ಸಂದರ್ಭದಲ್ಲಿ ಇಡಿಯಿಂದ ದಾಖಲೆ ಪರಿಶೀಲನೆ ಮಾಡಲಾಯಿತು. ತಪ್ಪನ್ನ ಒಪ್ಪಿಕೊಂಡು ದಂಡವನ್ನ ಫರೀದ್ ಕಟ್ಟಿರ್ತಾನೆ. ಫೇಮಾ ಕಾಯ್ದೆ ಉಲ್ಲಂಘನೆ ಮಾಡಿದ್ದಕ್ಕೆ 2 ಕೋಟಿ ರೂಪಾಯಿ ದಂಡವನ್ನ ಕಟ್ಟಿರ್ತಾನೆ. ನಂತರ ಈ ಪ್ರಕರಣ ಇಡಿಯಲ್ಲಿ ಇತ್ಯರ್ಥ ಆಗತ್ತೆ. ಆಂಬಿಡೆಂಟ್ ವಿರುದ್ಧ ಆರ್ಬಿಐಗೆ ಪತ್ರವನ್ನ ಇಡಿ ಬರೆದಿರುತ್ತೆ. ಕಂಪನಿಯ ವಿರುದ್ಧ ಕ್ರಮಕ್ಕೆ ಸಿಎಸ್ಕೆ ಪತ್ರವನ್ನ ಆರ್ಬಿಐ ಬರೆದಿರುತ್ತೆ. ಆಂಬಿಡೆಂಟ್ ಬಗ್ಗೆ ತನಿಖೆಯನ್ನೇ ಮಾಡಿಲ್ಲ ಜಾರಿ ನಿರ್ದೇಶನಾಲಯ ಅನ್ನುವಂತಹ ಮಾಹಿತಿ ಸಿಗ್ತಾ ಇದೆ. ಹೀಗಾಗಿ ತಮ್ಮ ಮೇಲೆ ಏನ್ ಆರೋಪ ಬರ್ತಾ ಇದೆ ಇಡಿ ಅಧಿಕಾರಿಗಳ ಮೇಲೆ ಇದನ್ನ ಅಲ್ಲಗಳಿತಾ ಇದ್ದಾರೆ. ಅಂದ್ರೆ ಒಂದ್ ಕಡೆಯಲ್ಲಿ ಈಗ ಆಂಬಿಡೆಂಟ್ ಕಂಪನಿಯ ಏನು ವಂಚನೆ ಇದೆ, ಈ ಪ್ರಕರಣವನ್ನ ಮುಚ್ಚಿ ಹಾಕೋದಕ್ಕೆ ಇಡಿ ಅಧಿಕಾರಿಯೊಬ್ರು ಶಾಮೀಲಾಗಿದ್ರು ಅನ್ನುವಂತ ಆರೋಪವನ್ನ ಈಗ ಮಾಡಲಾಗ್ತಾ ಇದೆ. ಆದ್ರೆ ಈ ಆರೋಪವನ್ನ ಅಲ್ಲಗಳಿತಾ ಇರೋದ್ರಿಂದ ಮುಂದೆ ಏನ್ ಡೆವಲಪ್ಮೆಂಟ್ಸ್ ಆಗುತ್ತೆ ಅನ್ನೋದನ್ನ ಕಾದ್ ನೋಡ್ಬೇಕಾಗುತ್ತೆ. ಇದಕ್ಕೆ ಸಂಬಂಧಪಟ್ಟ ಹಾಗೆ ನಮ್ಮ ರಿಪೋರ್ಟರ್ ಕಿರಣ್ ಮತ್ತಷ್ಟು ಮಾಹಿತಿಯನ್ನ ಕೊಡ್ತಾರೆ. ಕಿರಣ್, ಈಗ ಒಂದ್ ಕಡೆಯಲ್ಲಿ ಇಡಿಯ ಮೇಲೆ ಏನ್ ಆರೋಪ ಬಂದಿದೆ ಇದನ್ನ ಅಲ್ಲಗಳಿತಾ ಇದ್ದಾರೆ ಇಡಿಯ ಒಬ್ಬ ಅಧಿಕಾರಿ. ಅಂದ್ರೆ ಕೇಸ್ ದಾಖಲಾದ ಮೇಲೆ ದಾಳಿ ಮಾಡಿ ಆದಂತ ನಂತರದಲ್ಲಿ ಏನೇನ್ ಬೆಳವಣಿಗೆಗಳು ಆದ್ವು, ಜೊತೆಗೆ ಇಡಿ ಮೇಲೆ ಈ ಆರೋಪ ಕೇಳಿ ಬರ್ತಾ ಇರೋದಕ್ಕೆ ಏನ್ ಕಾರಣ, ಜೊತೆಗೆ ಯಾವ ದಾಖಲೆಗಳು ಇದಾವೆ ಇದಕ್ಕೆ ಅಂತ? ಖಂಡಿತ ಪ್ರತಿಮಾ, ಏನಂದ್ರೆ ಜನಾರ್ದನ್ ರೆಡ್ಡಿ ಡೀಲ್ ಪ್ರಕರಣಕ್ಕೆ ಸಂಬಂಧಿಸಿದಂತೆ ಸ್ಫೋಟಕ ಮಾಹಿತಿ ಸಿಗ್ತಾ ಇರ್ತಕ್ಕಂಥದ್ದು ಮುಖ್ಯವಾಗಿ ಏನಂದ್ರೆ ಇಡಿ ಅಧಿಕಾರಿಗಳು ತನಿಖೆ ನಡೆಸ್ತಾ ಇದ್ದಾರೆ ಅನ್ನೋ ಮಾಹಿತಿ ಇತ್ತು. ಆದ್ರೆ ನಾವು ಇಡಿ ಅಧಿಕಾರಿಗಳನ್ನ ಸಂಪರ್ಕಿಸಿದಾಗ ನಾವು ಆಂಬಿಡೆಂಟ್ ಕಂಪನಿ ಯಾವುದೇ ವಂಚನೆ ಪ್ರಕರಣವನ್ನ ನಾವು ತನಿಖೆ ನಡೆಸ್ತಾ ಇಲ್ಲ, ಆದ್ರೆ ನಮ್ಮ ಹೆಸರು ಇಲ್ಲಿ ಯಾಕೆ ಕೇಳಿ ಬರ್ತಾ ಇದೆ, ನಮ್ಮ ಇಲಾಖೆ ಹೆಸರು ಅಂತ ಮಾತುಗಳನ್ನ ಅವರು ಹೇಳ್ತಾ ಇರ್ತಕ್ಕಂಥದ್ದು. ಈ ಬಗ್ಗೆ ಸಿಸಿಬಿಯಿಂದ ಸಹ ನಾವು ಕ್ಲಾರಿಫಿಕೇಶನ್ ಕೇಳ್ತೀವಿ. ಅಲ್ದಲೆ ಈ ಹಿಂದೆ ದುಬೈನಲ್ಲಿ ಫರೀದ್ ಒಂದು ಕಂಪನಿಯನ್ನ ಸ್ಟಾರ್ಟ್ ಮಾಡಿದ್ದ, ಮನಿ ಎಕ್ಸ್ಚೇಂಜ್ ಕಂಪನಿಯನ್ನ, ಅದು ಗಮನಕ್ಕೆ ಬಂದಿತ್ತು. ಹಾಗಾಗಿ ಆ ಇಡಿ ಜನವರಿಯಲ್ಲಿ ನಾವು ಅವರ ಬೆಂಗಳೂರಿನ ಡಿಜೆ ಹಳ್ಳಿ ಇರ್ತಕ್ಕಂಥ ಕಂಪನಿ ಮೇಲೆ ರೈಡ್ ಮಾಡಿ ದಾಖಲೆಗಳನ್ನ ತೆಗೆದುಕೊಂಡು ನಂತರ ಅದು ಪ್ರೂವ್ ಆದ ಹಿನ್ನೆಲೆಯಲ್ಲಿ ಆತನನ್ನ ಕರೆಸಿ ನೋಟಿಸ್ ಕೊಟ್ಟು 2 ಕೋಟಿ ದಂಡವನ್ನು ಸಹ ಫರೀದ್ಗೆ ವಿಧಿಸಿದ್ದು, ಆತ ಕಟ್ಟಿದ್ದ, ಅದನ್ನ ನಾವು ಇತ್ಯರ್ಥ ಮಾಡಿದ್ದೇವೆ. ಈ ಮಧ್ಯೆ ಈ ಇದು ಏನು ವಂಚನೆ ಪ್ರಕರಣ ಏನಿದೆ ಇದು ಸಿಸಿಬಿಯಲ್ಲಿ ತನಿಖೆ ನಡೆಸ್ತಾ ಇರ್ತಕ್ಕಂಥದ್ದು. ಆದ್ರೆ ಸಿಸಿಬಿ ಇಡಿ ಅವರು ಕೇಸ್ ಅನ್ನ ಮುಚ್ಚಿ ಹಾಕೋದಕ್ಕೆ ಹಣ ಕೊಡ್ತಾರೆ ಅಂತ ಹೇಳಿ ಜನಾರ್ದನ್ ರೆಡ್ಡಿ ಹೇಳ್ತಾ ಇರ್ತಕ್ಕಂಥದ್ದು ಇದೆಲ್ಲವನ್ನ ನೋಡಿದ್ರೆ ಸಾಕಷ್ಟು ಅನುಮಾನ ಮೂಡ್ತಾ ಇದೆ. ಇದು ಡೀಲ್ ಕೇಸ್ ನಲ್ಲಿ ಇಡಿಯ ಪಾತ್ರ ಯಾವುದು ಇಲ್ಲ, ಇಡಿ ಯಾವುದೇ ತನಿಖೆ ನಡೆಸ್ತಾ ಇಲ್ಲ,
ಅನ್ನೋದು ಸ್ಪಷ್ಟ ಆಗ್ತಾ ಇರ್ತಕ್ಕಂಥದ್ದು. ಇದಕ್ಕೆಲ್ಲ ಕೂಡ ಸಿಸಿಬಿ ಅಧಿಕಾರಿಗಳೇ ಕೂಡ ಸ್ಪಷ್ಟನೆ ನೀಡಬೇಕಿದೆ. ಇಲ್ಲಿ ಸಿಸಿಬಿಯ ಅಧಿಕಾರಿಗಳು ಯಾಕೆ ಇಡಿ ಹೆಸರು ಹೇಳ್ತಾ ಇದಾರೆ, ಇಡಿ ಅಧಿಕಾರಿ 1 ಕೋಟಿ ಈಗಾಗಲೇ ತೆಗೆದುಕೊಂಡಿದ್ದಾರೆ ಅನ್ನೋ ಮಾತುಗಳು ಸಹ ಕೇಳಿ ಬರ್ತಾ ಇರ್ತಕ್ಕಂಥದ್ದು. ಇದೆಲ್ಲವನ್ನ ಸಹ ಇಡಿ ಅಧಿಕಾರಿಗಳನ್ನ ನಾವು ಸಂಪರ್ಕಿಸಿದಾಗ ಅವರು ಸ್ಪಷ್ಟವಾಗಿ ನಿರಾಕರಿಸಿರ್ತಕ್ಕಂಥದ್ದು, ನಾವು ಯಾವುದೇ ತನಿಖೆ ನಡೆಸ್ತಾ ಇಲ್ಲ, ಸಿಸಿಬಿ ಮಾತ್ರ ವಂಚನೆ ಪ್ರಕರಣವನ್ನ ತನಿಖೆ ನಡೆಸ್ತಾ ಇದೆ ಅನ್ನೋ ಮಾತುಗಳನ್ನ ಹೇಳ್ತಾ ಇರ್ತಕ್ಕಂಥದ್ದು ಪ್ರತಿಮಾ. ಓಕೆ, ಧನ್ಯವಾದ ಕಿರಣ್ ತಮ್ಮೆಲ್ಲ ಮಾಹಿತಿಗಾಗಿ. ಇದಿಷ್ಟು ಇವತ್ತಿನ ಕನ್ನಡ ನಾಡಿಯಲ್ಲಿನ ಪ್ರಮುಖ ಸುದ್ದಿ. ಈಗ ಸಿಎಂ ಡಿಕೆಶಿ ಮಾಸ್ಟರ್ ಸ್ಟ್ರೋಕ್ ವಿಶೇಷ ಕಾರ್ಯಕ್ರಮ ಪ್ರಸಾರವಾಗುತ್ತೆ. ನೋಡ್ತಾ ಇರಿ ನ್ಯೂಸ್ 18 ಕನ್ನಡ. ಜಾಲ ನಮ್ಮದು, ಬಲ ನಿಮ್ಮದು.